ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋ ಮೂಲಕ ಬಹಳ ಟೇಸ್ಟಿಯಾದಂತಹ, ಬಹಳ ಕ್ರೀಮಿಯಾದಂತಹ, ಜೊತೆಗೆ ಬಹಳ ಸೂಪರ್ ಆದಂತಹ ಕ್ಯಾಪುಚಿನೋ ಯಾವ ರೀತಿ ನಿಮ್ಮ ಮನೆಯಲ್ಲೇ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಕೆಲವು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ನ್ಯಾಚುರಲ್ ಆಗಿ ಯಾವುದೇ ಒಂದು ಮಿಷನ್ನ ಸಹಾಯವಿಲ್ಲದೆ ಕೇವಲ ಹ್ಯಾಂಡ್ ಬೀಟರಲ್ಲೇ ನೀವು ಭಾಳ ಸುಲಭವಾಗಿ ಬಹಳ ಕ್ರೀಮಿಯಾಗಿ ಯಾವ ರೀತಿ ಕ್ಯಾಪುಚಿನೋ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ನಾವು ಹೊರಗಡೆ ಹೋಗಿ ಒಂದು ಕ್ಯಾಪುಚಿನೋ ಕುಡಿಬೇಕಾದ್ರೆ ಏನು ಖರ್ಚು ಬರುತ್ತೋ ಆ ಒಂದೇ ಖರ್ಚಲ್ಲಿ ಮನೆ ಮಂದಿಯಲ್ಲ, ಅಂದರೆ ಒಂದು 4-5 ಜನ ಕುಡಿಯೋಷ್ಟು ಕ್ಯಾಪುಚಿನೋ ಮಾಡ್ಕೋಬೋದು. ಹಾಗೆ ಬನ್ನಿ ಈಗ ಕ್ಯಾಪುಚಿನೋ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳೇನು, ಹಾಗೆ ಮಾಡ್ತಕ್ಕಂಥ ವಿಧಾನ ಏನು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಈ ರೀತಿಯಾದಂಥ ಒಂದು ಬಟ್ಲನ್ನ ತೊಗೋಬೇಕಾಗತ್ತೆ. ನಂತರ ನಾವಿಲ್ಲಿ 4 ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿನ ಸೇರಿಸ್ಕೊಳ್ತೀವಿ. ನಾವಿಲ್ಲಿ ನೆಸ್ಕೆಫೆ ಕಾಫಿ ಪುಡಿನ ಸೇರಿಸ್ಕೊಳ್ತಾ ಇದ್ವಿ. ಏಕೆಂದರೆ ಈ ಕ್ಯಾಪುಚಿನೋ ಮಾಡಬೇಕಾದ್ರೆ ನಿಮಗೆ ಇನ್ಸ್ಟೆಂಟ್ ಕಾಫಿ ಪುಡಿ ಬಹಳ ಮುಖ್ಯ ಆಗುತ್ತೆ. ಅದೇ ರೀತಿಯಾಗಿ ಯಾವುದೇ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್ನು ಸಹ ನೀವು ಉಪಯೋಗಿಸ್ಕೋಬೋದು. ಈಗಿಲ್ಲಿ ನಾವು 4 ಟೇಬಲ್ ಸ್ಪೂನಷ್ಟು ನೆಸ್ಕೆಫೆ ಇನ್ಸ್ಟೆಂಟ್ ಕಾಫಿ ಪುಡಿನ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ನಾವಿಲ್ಲಿ 4 ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಸಹ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ಈ ರೀತಿ ಸಕ್ಕರೆಯನ್ನು ಸೇರಿಸಾದ ನಂತರ ನಾವಿಲ್ಲಿ 4 ಟೇಬಲ್ ಸ್ಪೂನಷ್ಟು ಬಿಸಿ ನೀರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀವಿ. ಇದರ ಪ್ರಕಾರವಾಗಿ ನಾವು ತೊಗೊಳ್ತಕ್ಕಂಥ ಕಾಫಿ ಪುಡಿ ಆಗ್ಬೋದು, ಸಕ್ಕರೆ ಆಗ್ಬೋದು, ಬಿಸಿನೀರು ಆಗ್ಬೋದು, ಎಲ್ಲನೂ ಸಮ ಪ್ರಮಾಣದಲ್ಲಿರಬೇಕು. ನಾವೇನು 4 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀವಿ, ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಬೇಕಂದರೆ ಎಲ್ಲನೂ ಸಹ 2 ಟೇಬಲ್ ಸ್ಪೂನಷ್ಟು ತೊಗೊಂಡು ನೀವು ಕಡಿಮೆ ಬೇಕಾದ್ರೂ ಮಾಡ್ಕೋಬೋದು. ಈ ರೀತಿ ಎಲ್ಲ ಪದಾರ್ಥಗಳನ್ನು ಬಟ್ಲಿಗೆ ಸೇರಿಸಾದ ನಂತರ ಈ ರೀತಿಯಾದಂಥ ಒಂದು ಬೀಟರ್ನ ತೊಗೋಬೇಕಾಗತ್ತೆ. ನಂತರ ನಾವು ಸೇರಿಸಿದಂಥ ಕಾಫಿ ಪುಡಿ, ಸಕ್ಕರೆ ಹಾಗೆ ನೀರನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಸರಿಸುಮಾರು ಏನಿಲ್ಲ ಅಂದರೂ ಒಂದು 10-15 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಯಾವುದೇ ಒಂದು ಬ್ಲೆಂಡರ್ ಮಿಷನ್ ಉಪಯೋಗಿಸದೆ ಬರೀ ಬೀಟರಲ್ಲಿ ನಾವು ಕೈಯಲ್ಲೇ ಇದನ್ನು ಬೀಟ್ ಮಾಡ್ಕೊಳ್ತಾ ಇದ್ದೀವಿ. ನಿಮಗೆ ಈ ರೀತಿಯಾದಂಥ ಬೀಟರ್ ಇಲ್ಲ ಅಂದರೂ ಪರವಾಗಿಲ್ಲ, ಯಾವುದೋ ಒಂದು ಸ್ಪೂನಲ್ಲೂ ಸಹ ನೀವು ಚೆನ್ನಾಗಿ ಬೀಟ್ ಮಾಡ್ಕೋಬೋದು. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, 5 ನಿಮಿಷದ ನಂತರ ಯಾವ ಒಂದು ಅದಕ್ಕೆ ಇದು ಬೀಟ್ ಆಗಿದೆ ಅಂಥೇಳಿ ನಾವಿನ್ನೂ 10 ನಿಮಿಷಗಳ ಕಾಲ ಇದೇ ರೀತಿಯಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ಈಗ ಸ್ವಲ್ಪನೇ ಕ್ರೀಮಿ ಆಗ್ತಾಯಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾವೊಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದ ನಂತರ ಮತ್ತೆ 5 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ನಮಗೆ ಕ್ಯಾಪುಚಿನೋ ಮಾಡೋದಕ್ಕೆ ಬೇಕಾದಂಥ ಕ್ರೀಮ್ ಕನ್ಸಿಸ್ಟೆನ್ಸಿ ಸಿಗುತ್ತೆ. ಓಕೆ ವೀಕ್ಷಕರೇ, ಈಗಿಲ್ಲಿ ಒಟ್ಟು ನಾವು 15 ನಿಮಿಷಗಳ ಕಾಲ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಪರ್ಫೆಕ್ಟಾಗಿ ನಮಗೆ ಕ್ಯಾಪುಚಿನೋ ಮಾಡೋದಕ್ಕೆ ಬೇಕಾದಂಥ ಕ್ರೀಮ್ ಇಲ್ಲಿ ರೆಡಿಯಾಗಿದೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಪ್ರತಿಯೊಂದು 5 ನಿಮಿಷ ಬೀಟ್ ಮಾಡ್ಕೊಳ್ತಾ ಇರಬೇಕಾದ್ರೆ ನಿಮಗೆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಮೊದಲು ಡಾರ್ಕ್ ಕಲರ್ ಇದ್ದಂತಹ ಈ ಒಂದು ಎಲ್ಲ ಪದಾರ್ಥಗಳು ಈಗ ಕ್ರೀಮಿ ಆದ ನಂತರ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಲೈಟ್ ಕಲರ್ ಆಗಿದೆ ಅಂತೇಳಿ. ನೀವು ಸಹ ಕರೆಕ್ಟಾಗಿ ಯಾವೊಂದು ಅದಕ್ಕೆ ಬೀಟ್ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡ್ತಾ ಇದ್ರಲ್ಲ, ಈ ರೀತಿ ನಾವು ಕ್ರೀಮನ್ನು ಮೇಲೆ ತೆಗೆದಾಗ ಅದು ಯಾವುದೇ ಕಾರಣಕ್ಕೂ ಕೆಳ ಬೀಳಬಾರ್ದು. ಆ ಒಂದು ಹದದವರೆಗೂ ಇದ್ದರೆ ನಿಮಗೆ ಕರೆಕ್ಟಾಗಿ ಕ್ರೀಮ್ ರೆಡಿ ಆಗಿದೆ ಅಂಥೇಳಿ. ಹಾಗಿದ್ರೆ ಇಲ್ಲಿ ನಾವು ಕ್ಯಾಪುಚಿನೋ ಮಾಡೋದಕ್ಕೆ ಕ್ರೀಮ್ ರೆಡಿ ಆಯ್ತಲ್ಲ, ಬನ್ನಿ ಈಗ ಕ್ಯಾಪುಚಿನೋ ರೆಡಿ ಮಾಡೋಣ. ಈ ಕ್ರೀಮ್ನೆಲ್ಲ ಈ ಒಂದು ಹದಕ್ಕೆ ಬೀಟ್ ಮಾಡಿದ ನಂತರ ನಾವು ಈಗ ಹಾಲನ್ನು ಕಾಯಿಸ್ಕೋಬೇಕಾಗತ್ತೆ. ನೀವು ಹಾಲನ್ನ ಹೆಚ್ಚು ಕಾಯಿಸೋದು ಬೇಕಿಲ್ಲ. ಒಮ್ಮೆ ಈ ರೀತಿ ಬರ್ತಕ್ಕಂಥ ಸಂದರ್ಭದಲ್ಲಿ, ಬಿಸಿಯಾದಂಥ ಸಂದರ್ಭದಲ್ಲಿ ನಾವು ಫ್ಲೇಮ್ನ ಆಫ್ ಮಾಡ್ಕೊಂಬೋಣ. ತುಂಬ ಅತಿ ಹೆಚ್ಚು ಬಿಸಿಯಾಗೂ ಸೇರಿಸಬಾರ್ದು, ತುಂಬ ತೀರಾ ತಣ್ಣಗೂ ಸೇರಿಸಬಾರ್ದು. ಒಂದು ಹದಕ್ಕೆ ಬಿಸಿ ಇದ್ದರೆ ಸಾಕಾಗುತ್ತೆ, ರುಚಿ ಬಹಳ ಚೆನ್ನಾಗಿರುತ್ತೆ. ಈಗ ನಂತರ ಕ್ಯಾಪುಚಿನೋ ಮಾಡೋದಕ್ಕೆ ನಾನು ಇಲ್ಲಂತೂ ಕ್ಯಾಪುಚಿನೋ ಮಗ್ಗನ್ನು ತೊಗೊಂಡಿದ್ದೀನಿ. ಬಹಳ ದಿನಗಳಿಂದ ಇದನ್ನು ನೋಡಿ ನಾನು ಖರೀದಿ ಮಾಡಿದ್ದೆ. ಇದರಲ್ಲೇ ನಾನು ಕ್ಯಾಪುಚಿನೋ ಮಾಡಿ ತೋರಿಸ್ಬೇಕು ಅಂತ ಬಹಳ ದಿನದವರೆಗೂ ಹಾಗೆ ಇಟ್ಟಿದ್ದೆ. ಈಗ ಇದಕ್ಕೆ ಕಾಲ ಕೂಡ ಬಂದಿದೆ. ಈಗ ನಾವು ತೊಗೊಂಡಂಥ ಈ ಕ್ಯಾಪುಚಿನೋ ಮಗ್ಗಿಗೆ ನಾವು 2 ಸ್ಪೂನಷ್ಟು ಕ್ಯಾಪುಚಿನೋ ಕ್ರೀಮನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಈ ರೀತಿ ಕ್ರೀಮನ್ನು ಸೇರಿಸಾದ ನಂತರ 3/4 ಭಾಗದಷ್ಟು ಹಾಲನ್ನು ಸೇರಿಸ್ಕೊಳ್ಳೋಣ. ಈಗ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಹಾಲನ್ನು ಸೇರಿಸಿದ ತಕ್ಷಣ ನಿಮಗೆ ಕ್ರೀಮ್ ಮೇಲೆ ತೇಲಿ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಸ್ವಲ್ಪ ಹೆಚ್ಚಿನ ಸಿಹಿ ಅಥವಾ ಸಕ್ಕರೆ ಬೇಕಾದ್ರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಕೋಬೋದು. ಈ ರೀತಿ ಸಕ್ಕರೆನೂ ಸೇರಿಸಿದ ನಂತರ ಒಮ್ಮೆ ಮೃದುವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ನಾವು ಮತ್ತೆ ಒಂದು 2-3 ಸ್ಪೂನಷ್ಟು ನಾವು ರೆಡಿ ಮಾಡಿದಂತಹ ಕ್ಯಾಪುಚಿನೋ ಕ್ರೀಮನ್ನು ಮೇಲೆ ಸೇರಿಸ್ಕೊಳ್ತಾ ಇದ್ದೀವಿ. ಅಲಂಕಾರ ಮಾಡೋದಕ್ಕೋಸ್ಕರ ಈ ರೀತಿ ಲೆವೆಲ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಲೆವೆಲ್ ಮಾಡ್ಕೊಂಡಿದ್ದ ನಂತರ ನಾವು ಮೇಲ್ಭಾಗದಲ್ಲಿ ಸ್ವಲ್ಪ ಕಾಫಿ ಪುಡಿನ ಉದುರಿಸ್ಕೋಬೇಕಾಗತ್ತೆ. ಈ ರೀತಿ ಕಾಫಿ ಪುಡಿ ಉದುರಿಸೋದ್ರಿಂದ ನಿಮಗೆ ಅಲಂಕಾರನೂ ಬಹಳ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ,
ಪ್ರೆಸೆಂಟೇಷನ್ ಅಂತ ಹೇಳ್ತೀವಿ ಅದು ಸೂಪರಾಗಿರುತ್ತೆ, ಜೊತೆಗೆ ರುಚಿನೂ ಸಹ ಭಾಳ ಸೊಗಸಾಗಿರುತ್ತೆ. ಹಾಗೆ ನೋಡಿದ್ರಲ್ಲ, ನಿಮ್ಮ ಮನೆಗಳಲ್ಲೇ ಭಾಳ ಸುಲಭವಾಗಿ ಭಾಳ ಟೇಸ್ಟಿಯಾಗಿ ಯಾವ ರೀತಿ ಕ್ಯಾಪಚಿನೋ ಮಾಡೋದು ಅಂತ. ನೀವು ಈ ರೀತಿ ಕ್ಯಾಪಚಿನೋನ ಮಾಡಾದ ನಂತರ ಇನ್ನುಳಿದಂಥ ಕ್ರೀಮು ನಿಮಗೆ ಖಂಡಿತ 10ರಿಂದ 15 ದಿನಗಳವರೆಗೂ ಈ ರೀತಿಯಾದಂತಹ ಬಾಟ್ಲಲ್ಲಿ ಅಥವಾ ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೋಬೋದು. ಖಂಡಿತ ಮನೆ ಮಂದಿಯೆಲ್ಲ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಕ್ಯಾಪಚಿನೋ ಬಹಳ ರುಚಿ ಕೊಡುತ್ತೆ ಅನ್ನೋದರಲ್ಲಿ 2 ಮಾತಿಲ್ಲ. ಹಾಗಿದ್ರೆ ನಾವು ಮಾಡಿ ತಿಳಿಸಿದಂಥ ಈ ಕ್ಯಾಪಚಿನೋ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.